ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆ ನಿಮ್ಮನೆ ಊಟಕ್ಕೆ ಸ್ವಾಗತ ರೀ. ಇವತ್ತು ನಾನು ಆಲೂಗಡ್ಡೆ, ಕಾರ್ನ್ಫ್ಲೋರ್ ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಸಾಯಂಕಾಲ ಟೀ ಜೊತೆಗೆ ಒಂದು ರುಚಿಯಾದ ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿರಿ. ನಾನೀಗ ಆಲೂಗಡ್ಡಿನ ಚೆನ್ನಾಗಿ ಕುದಿಸ್ಕೊಂಡು ಮೇಲಿನ ಸಿಪ್ಪಿ ತೆಗೆದು ಇದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂಥರ ಹಿಟ್ಟಿನ ಥರ ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಇದಕ್ಕೆ ನಾನು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಳಕತ್ತಾನೆ ರೀ. ನೀವು ಆಲೂಗಡ್ಡೆ ತೊಗೊಂಡಿದ್ದ ಪ್ರಮಾಣದೊಳಗೆ ನೀವು ಇದನ್ನು ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗುತ್ತೆ ರೀ. ಈಗ ನಾನು 2 ಆಲೂಗಡ್ಡೆ ತೊಗೊಂಡಿದ್ದೆ, ಸಣ್ಣ ಗಾತ್ರದ್ದು. ಅದಕ್ಕೆ ಗಟ್ಟಿ ಬರೋಷ್ಟು 2 ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡೇನಿ ರೀ. 2 ಟೀ ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಳಕತ್ತಾನೆ ರೀ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಓಮ್ ಕಾಳು ಅಂದ್ರೆ ಅಜ್ವಾನ ಹಾಕೊಳಕತ್ತಾನೆ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾನೆ ರೀ. ಇದಕ್ಕೆ ನಾನು ಅಡುಗೆ ಸೋಡಾ ಯೂಸ್ ಮಾಡಲ್ಲ ರೀ, ಬೇಕಿಂಗ್ ಪೌಡರ್ ಯೂಸ್ ಮಾಡ್ತೀನಿ. ನಾವು ಇದಕ್ಕೆ ಬೇಕಿಂಗ್ ಪೌಡರ್ ಒಂದು ಅರ್ಧ ಚಮಚ ಹಾಕೋಬೇಕು ರೀ. ಸಣ್ಣ ಸ್ಪೂನಿಂದ ಒಂದು ಅರ್ಧ ಚಮಚ ಆದ್ರೆ ಸಾಕಾಗುತ್ತೆ ರೀ. ಇದು ಬೇಕಿಂಗ್ ಪೌಡರ್ ರೀ, ಇದು ಬೇಕಿಂಗ್ ಸೋಡಾ ಅಲ್ಲ ರೀ. ಕೇಕ್ಗಳಿಗೆಲ್ಲ ಯೂಸ್ ಮಾಡ್ತೇವಲ್ಲ, ಅದು ಬೇಕಿಂಗ್ ಪೌಡರು. ಈಗ ನಾ ಇದನ್ನು ಚೆನ್ನಾಗಿ ಕೈಗಳ ಸಹಾಯದಿಂದನೇ ನಾದ್ಕೊತೇನೆ ರೀ. ಒಂದು ಸ್ವಲ್ಪನೂ ನೀರು ಹಾಕೋಬಾರ್ದು. ಇದು ನಾವು ಕುದಿಸಿದಂಥ ಆಲೂಗಡ್ಡೆ ಒಳಗನ ಇದು ಚೆನ್ನಾಗಿ ಎಲ್ಲ ಹಿಟ್ಟು ನೀರನ್ನು ಎಳ್ಕೊಂಡು ಚೆನ್ನಾಗಾಗುತ್ತೆ ರೀ ಹಿಟ್ಟಿದು. ನಾವು ಸ್ನ್ಯಾಕ್ಸ್ ಮಾಡೋ ಅದಕ್ಕೆ ಈಗ ನಾದಿ ಇಟ್ಕೊಂಡೇನೆ ರೀ. ಈಗ ನೋಡಿರಿ, ಈ ಥರ ಹಿಟ್ಟು ರೆಡಿ ಆಗುತ್ತೆ ರೀ ನಮ್ಮದು. ಆಲೂಗಡ್ಡೆ, ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕಿರೋ ಅಂತಹ ಹಿಟ್ಟು ಈ ಥರ ರೆಡಿ ಆದಮೇಲೆ ನಾನು ಇದನ್ನು ಚೆನ್ನಾಗಿ ಕೆಳಗೊಂದು ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಈ ಥರ ಉಳ್ಳಿ ಮಾಡ್ಕೊಳಕತ್ತಾನೆ ರೀ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಈ ಥರ ಕಟ್ ಮಾಡಿಕೊಂಡು ನೀವು ಇದಕ್ಕೊಂದು ಬೇಕಾದಂಥ ಶೇಪ್ ಕೊಟ್ಟು ಇದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ಕೋಬೇಕು ರೀ. ನಾನು ಈ ಥರ ರೌಂಡಕ್ಕೆ ಇದನ್ನ ಕಟ್ ಮಾಡಿಕೊಂಡು ಒಂದು ಸಣ್ಣ ಹೋಲ್ ಥರ ಮಾಡಿ ಈ ಥರ ನಾನು ಶೇಪ್ ಕೊಟ್ಟೇನೆ ರೀ. ಈಗ ಇದನ್ನು ಒಂದೊಂದಾಗೇನೆ ನಾನು ಎಣ್ಣೆ ಒಳಗೆ ಹಾಕಿ ಕರಿತೇನೆ ನೋಡಿರಿ ಸ್ನೇಹಿತರೆ. ಭಾಳ ರುಚಿಯಾಗಿರುತ್ತೆ ರೀ. ಸಾಯಂಕಾಲ ಟೀ ಜೊತೆ ಭಾಳ ಟೇಸ್ಟ್ ಆಗುತ್ತೆ ರೀ. ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಇದನ್ನ ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ಯಾವ ರೀತಿ ಬಂತು ಅನ್ನೋದನ್ನು ತಿಳಿಸ್ರಿ ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲವೂ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸಿಗೂ ನಿಮ್ಮ ಪರಿಚಯದವರಿಗೂ ನನ್ನ ಚಾನಲ್ನ ಶೇರ್ ಮಾಡಿರಿ. ಮತ್ತು ಏನೇ ಸಜೆಷನ್ ಇದ್ದರೂ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ರಿ. ಇನ್ನೂ ಯಾವ್ದಾದ್ರು ಅಡುಗೆ ನಿಮಗೆ ಬೇಕಾದಲ್ಲಿ ನನ್ನ ಕಮೆಂಟ್ಸ್ ಹಾಕ್ರಿ. ನಾ ಆ ಥರದ್ದು ಅಡುಗೆ ಮಾಡಿ ತೋರಿಸ್ತೇನೆ ರೀ ನಿಮ್ಮ ಜೊತೆಗೆ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿರಿ ಸ್ನೇಹಿತರೆ, ನಾನೀಗ ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ನಾನು ಎಣ್ಣೆಯಲ್ಲಿ ಕರ್ಕೊಂಡೆ ರೀ. ನೋಡಿರಿ, ಇದ್ರ ಜೊತೆ ನಾನು ಟೊಮೆಟೊ ಸಾಸನ್ನು ಹಚ್ಕೊಳಕ್ಕೆ ಇಟ್ಟೇನೆ ರೀ. ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ವಿಡಿಯೋಸ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶರಣಾರ್ಥಿ ಸ್ನೇಹಿತರೆ.